ಬೆಳಗಾವಿ ಜಿಲ್ಲೆ ಗೋಕಾಕ್ ನಗರದಲ್ಲಿರುವಂತಹ ಲೋಳಸೂರು ಬ್ರಿಡ್ಜ್ ಅಥವಾ ಲೋಳಸೂರು ಸೇತುವೆಗೆ ಈಗ ಸರ್ಕಾರದ ಕಡೆಯಿಂದ 40 ಕೋಟಿ ರೂಪಾಯಿ ಅನುದಾನವನ್ನ ಬಿಡುಗಡೆ ಮಾಡಲಾಗಿದೆ ಅಂತೆ. ಇನ್ನು ಈ ಬಗ್ಗೆ ಲೋಕೋಪಯೋಗಿ ಸಚಿವರಾಗಿರುವ ಸತೀಶ್ ಜಾರಕಿಹೊಳಿ ಅವರು ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಲೋಳಸೂರು ಸೇತುವೆಯನ್ನ ಮತ್ತಷ್ಟು ಅಭಿವೃದ್ಧಿಗೊಳಿಸೋದಕ್ಕೆ ಮತ್ತಷ್ಟು ಮೇಲ್ದರ್ಜೆಗೇರಿಸೋದಕ್ಕೆ ಈ ಹಣವನ್ನ ಬಿಡುಗಡೆ ಮಾಡಲಾಗಿದೆ ಅಂತ ತಿಳಿಸಿದ್ದಾರೆ. ಬನ್ನಿ ಹಾಗಾದ್ರೆ ಏನ್ ಹೇಳ್ತಾರೆ ಸಚಿವರು ಆ ಒಂದು ಸೇತುವೆ ಬಗ್ಗೆ ನೋಡೋಣ. ಬೆಳಿಗ್ಗೆ ನಮ್ಮ ಸರ್ಕಾರ ಬಂದಮೇಲೆ ಇದಕ್ಕೆ ಈಗಾಗಲೇ ಕೋಟಿ ಮಂಜೂರಾಗಿದೆ. ಅಲೈನ್ಮೆಂಟ್ ಫಿಕ್ಸ್ ಮಾಡಬೇಕಾಯ್ತು, 2-3 ಆಪ್ಷನ್ ತಯಾರು ಮಾಡಿದಾರೆ. ನಮ್ಮ ಸಲಹೆಗಳನ್ನು ಅವ್ರು ಹೇಳಿದ್ವಿ, ಅವರು ಯಾವುದು ಜನಕ್ಕೆ ಅನುಕೂಲ ಆಗಲಿಲ್ಲ ಅವ್ರ ಪ್ರಯತ್ನ ಮಾಡಿ ಅದಾದಾಗ ಫೈನಲ್ ಬಾಕಿ ಈ ಕೆಲಸ ಚಾಲೂ ಆಗಬೇಕು. ಟೈಮ್ ಕೆಲಸ ಆಗೋದು ಇನ್ನೂ ಲೇಟ್ ಆಗುತ್ತೆ, ಇನ್ನೊಂದು 6 ತಿಂಗಳು ಆಗ್ಬೋದ್ರೆ ಅದ್ರ ಡಿಸೈನ್ ಫೈನಲ್ ಆಗಬೇಕು. ಲ್ಯಾಂಡ್ ಏನು ಅಕ್ವಿಷನ್ ಲ್ಯಾಂಡ್ ಅಕ್ವಿಷನ್ ಮಾಡಬೇಕು. ಜನರಿಗೆ ಅನುಕೂಲ ಆಗಿರೋಕ್ಕಿಂತ ಕೂಡ ಚರ್ಚೆ ಮಾಡ್ತಾ ಇದ್ದೀವಿ, ಯಾಕಂದ್ರೆ ತೊಂದರೆ ಆಗ್ಬೋದು ಅವರಿಗೆ.